ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು, ನಾವು ಹೊಸ ಕಾರ್ ಬುಕ್ ಮಾಡಿದ್ದೀವಿ. ಅದು ಇವತ್ತು ಡೆಲಿವರಿ ಇದೆ. ಆ ಕಾರು ಯಾವುದು ಅಂದರೆ ಎರ್ಟಿಗಾ. ನೀವು ನೋಡ್ತಾ ಇರೋದು ಇವಾಗ. ಎರ್ಟಿಗಾ ಕಾರ್ ನ್ಯೂ ಮಾಡೆಲ್, ಇದು 7 ಸೀಟ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಕಾರ್ ಟೂರ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈಗ ಕಾರ್ ಡೆಲಿವರಿ ಆಗಿದೆ. ನಾವಿಲ್ಲಿಂದ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಇಲ್ಲಿ ನನ್ನ ಬ್ರದರ್ ಡ್ರೈವ್ ಮಾಡ್ತಿದ್ದಾನೆ. ಇಲ್ಲಿ ನಮ್ಮ ಅಣ್ಣ ಹಾಗೂ ನನ್ನ ತಮ್ಮ ಇಬ್ಬರು ಕೂಡ ಕಾರ್ಗೆ ಹಾರ ಹಾಕ್ತಾ ಇದ್ದಾರೆ. ನಾವು ಟೆಂಪಲ್ಗೆ ಹೋಗಿದ್ವಿ. ಈಗ ಪೂಜೆ ಎಲ್ಲ ಮುಗೀತು.
ಈಗ ನಾವು ಕಾರ್ನ ಮನೆ ಹತ್ರ ತೊಗೊಂಡೋಗ್ತಾ ಇದ್ದೀವಿ.